जय पांडुरंग प्रभो विठला जगदोद्धारा प्रभु विठला जय पांडुरंग प्रभो विठला जगदोद्धारा प्रभु विठला पांडुरंग विठला पंढरीनाथ विठला पांडुरंग विठला पंढरीनाथ विठला नीलाकाशदे ನೀಲಿಯಂತೆ ನೀಲಾಕಾಶದೆ ನೀಲಿಯಂತೆ ಭಾಸ್ಕರನಲ್ಲೇ ಚಂದಿರನಂತೆ ಭಾಸ್ಕರನಲ್ಲಿ ಚಂದಿರನಂತೆ ಎಲ್ಲೆಲ್ಲೋ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಎಲ್ಲೆಲ್ಲೋ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದ್ಧಾರ ಪ್ರಭು ವಿಠಲ ಪಾಂಡುರಂಗ ವಿಠಲ पंढरीनाथ विठला पांडुरंग विठला पंढरीनाथ विठला ಹುಣ್ಣಿಮೆಯಲ್ಲಿ ಚಂದಿರನಂತೆ ಹುಣ್ಣಿಮೆಯಲ್ಲಿ ಚಂದಿರನಂತೆ ಭಕ್ತರ ಮನದೆ ಮನೆ ಮಾಡಿರುವೆ ಭಕ್ತರ ಮನದೆ ಮನೆ ಮಾಡಿರುವೆ ಎಲ್ಲೆಲ್ಲ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಎಲ್ಲೆಲ್ಲೋ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದ್ಧಾರ ಪ್ರಭು ವಿಠಲ ಪಾಂಡುರಂಗ ವಿಠಲ पंढरीनाथ विठला पांडुरंग विठला पंढरीनाथ विठला विठला रंगा ಪರಮಾತ್ಮ ಪರಮಾತ್ಮ ದಯಮಯ ದೀನನಾದ ನನ್ನನ್ನು ಕಾಪಾಡು ತಂದೆ.
ಪಾಹಿ ಮುರಾರೆ ಪಾವನ ಶೌರೇ. ಪಾಹಿ ಮುರಾರೆ ಪಾವನ ಶೌರೇ. ಮೋಹವಿದೂರ ಮೋಕ್ಷೋದ್ಧಾರ. ಮೋಹವಿದೂರ ಮೋಕ್ಷೋದ್ಧಾರ. ಪಾಹಿ ಮುರಾರೆ ಪಾವನ ಶೌರೇ. ಪಾಸಿರೆ ಲೋಲ ಪಾಮಿನಿ ಜಾಲ. ಪಾಸಿರೆ ಲೋಲ ಪಾಮಿನಿ ಜಾಲ. ಲೀಲಾ ಪೋಷಣ ರುಕ್ಮಿಣಿ ಲೋಲ. ಲೀಲಾ ಪೋಷಣ ರುಕ್ಮಿಣಿ ಲೋಲ. ಪಾಹಿ ಮುರಾರೆ ಪಾವನ ಶೌರೇ. ಗೋಕುಲ ಬಾಲ ಗೋಗಳ ಪಾಲ. ಪರಮಾತ್ಮ ಗೋಕುಲ ಬಾಲ ಗೋಗಳ ಪಾಲ. ಲೀಲಾ ಪೋಷಣ ಶ್ರೀಕೃಷ್ಣ ಲೋಲ. ಲೀಲಾ ಪೋಷಣ ಶ್ರೀಕೃಷ್ಣ ಲೋಲ. ಪಾಹಿ ಮುರಾರೆ ಪಾವನ ಶೌರೇ. ಪಾಹಿ ಮುರಾರೆ ಪಾವನ ಶೌರೇ. ಶೌರೇ ಶೌರೇ ಶೌರೇ. ನೋಡಿತು ಸಂಭ್ರಮ ಯದುವರನ ವರವನುನ. ಯದುವರನ ವರವನುನ ಪಡೆದು ಮೆರವ ಸುದಿನ. ನೋಡಿತು ಸಂಭ್ರಮ ಚಿತ್ರ ವಿಚಿತ್ರ ಕೆತ್ತಿದ ಕಂಬಗಳು. ಚಿತ್ರ ವಿಚಿತ್ರ ಕೆತ್ತಿದ ಕಂಬ ತಳ ತಳಿಸಿರ್ಪುದು ಸುಂದರ ಭವನ. ತಳ ತಳಿಸಿರ್ಪುದು ಸುಂದರ ಭವನ. ಕೃಷ್ಣನ ಭವನ ನನಗೆ ಸಾಟಿಯೇ. ಕೃಷ್ಣನ ಭವನ ನನಗೆ ಸಾಟಿಯ. ಸಾಧು ಸಜ್ಜನರ ಸಾಧಿಸಿ ಸಮಬಲ. ಸಾಧು ಸಜ್ಜನರ ಸಾಧಿಸಿ ಸಮಬಲ. ನೋಡಾಲಿಸು ಸಂಭ್ರಮ ಯದುವರನ ವರವನುನ. ಯದುವರನ ವರವನುನ ಪಡೆದು ಮೆರವ ಸುದಿನ. ನೋಡಾಲಿಸು ಸಂಭ್ರಮ. ರಂಬೆ ಊರ್ವಶಿ ಮೇನಕಿ ಮನ ಥೋಳ್. ರಂಬೆ ಊರ್ವಶಿ ಮೇನಕಿ ಮನ ಥೋಳ್. ಸುಂದರಗೊಳ್ಳಿಪು ಸುಂದರ ಭವನ. ಸುಂದರಗೊಳ್ಳಿಪುದು ಸುಂದರ ಭವನ. ಕೃಷ್ಣನ ಭವನ ನನಗೆ ಸಾಟಿಯ. ಕೃಷ್ಣನ ಭವನ ನನಗೆ ಸಾಟಿಯ. ಸಾಧು ಸಜ್ಜನರ ಸಾಧಿ. ನೋಡಾಲಿದು ಸಂಭ್ರಮ. ನೋಡಾಲಿದು ಸಂಭ್ರಮ. ನೋಡಲ ಏನೀ ಭವನದ ಶೃಂಗಾರದ ವೈಭವ. ಎತ್ತ ನೋಡಿದ್ರತ್ತ ಚಿತ್ತ ವಿಚಿತ್ರಗಳಾಗಿ ಕೆತ್ತಿರುವ ಕಲ್ಪದಂತೆ ಶೋಭಿಸುತ್ತಿರುವುದಲ್ಲ ಈ ದನ ಕಾಯುವ ಗೊಲ್ಲನ ಅರಮನೆ. ಇನ್ನು ಮುಂದೆ ಹೋಗಿ ನೋಡಿವೆ.
ವಿಶ್ವಕರ್ಮ ಕನ್ನಡಿಗರ ಕೈ ಚಿಲಕದಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುತ್ತಿರುವುದಲ್ಲ ಈ ಕೃಷ್ಣನ ಭವನ. ಓಹೋ, ರಂಬೆ, ಶಿಲಾಬಾಲಿಕಿರು, ಹಲೋ, ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನ, ಸಂಪಿಗೆ ಹೂವಿನಂತೆ ನಾಸಿಕ, ಮಧುಚಂದ್ರನನ್ನೇ ಓಲೈಸುವಂತಹ ಮಂದಹಾಸ, ಇವುಗಳೆಲ್ಲವನ್ನು ನೋಡುತ್ತಿದ್ದರೆ ನಾನೊಂದು ಸಾರಿಯ स्वागत स्वागत गुरुनंदना, स्वागत स्वागत गुरुनंदना, स्वागत वैया दुर्योधना, स्वागत वैया दुर्योधना, स्वागत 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 गुरुनंदना. कुरुवंश कुल तिलक कौरवेश्वरा, कुरुवंश कुल तिलक कौरवेश्वरा, नवरत्न खचित सिंहासनाधीश्वरा, कुरुवंश कुल तिलक कौरवेश्वरा, नवरत्न खचित सिंहासनाधीश्वरा, अखिल साम्राज्य चक्रेश्वरा, अखिल साम्राज्य चक्रेश्वरा, भले भले, अखिल साम्राज्य चक्रेश्वरा, अखिल साम्राज्य चक्रेश्वरा, रणरंग धीर प्रचंड कौरव, रणरंग धीर प्रचंड कौरव, स्वागत स्वागत गुरुनंदना, स्वागत वैया दुर्योधना, स्वागत वैया दुर्योधना, स्वागत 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 गुरुनंदना, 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 गौरवा
ಏನು ನನಗೇನು ಭ್ರಾಂತಿ ಅಥವಾ ಕನಸೆ? ಎಲ್ಲ ಎಲ್ಲ ಎಲ್ಲವೂ ಈ ಕೃಷ್ಣನ ಮಾಯೆ. ಸಾತ್ವಿಕಿ ಸಾತ್ವಿಕಿ, ಗುರುರಾಜ, ಕೃಷ್ಣನಲ್ಲಿ ಗುರುರಾಜ, ಶ್ರೀಕೃಷ್ಣನು ವಿಶ್ರಾಂತಿ ಪಡೆಯುತ್ತಿರುವರು. ಸ್ವಲ್ಪ ಹೊತ್ತಿನಲ್ಲೇ ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು? ನಾನು ಹಸ್ತಿನಾವತಿಯಿಂದ ಹೊರಟು ದ್ವಾರಿಕೆಗೆ ಬಂದರು, ಇನ್ನು ಈ ಕೃಷ್ಣನ ನಿದ್ರೆಯೂ ಮುಗಿಲಿಲ್ಲವೇ? ರಾತ್ರಿಯೆಲ್ಲ ಗೋಪಿಕಾರೊಡನೆ ಸರಸ ಸಲ್ಲಾಪಗಳ ನಾಡಿ ಬೆಳಗಿನಲ್ಲಿ ನಿದ್ರೆ ಮಾಡುವುದೇ ಈ ಮೂಢನ ಸ್ವಭಾವ. ಎಷ್ಟೇ ಆದರೂ ಗೊಲ್ಲ, ತಿಳಿವಳಿಕೆ ಎಂಬುದೇ ಇಲ್ಲ. ಇರಲಿ, ನಾನೊಂದು ಸಾರಿ ಎಚ್ಚರಿಸುವೆನು. ಕೃಷ್ಣ ಕೃಷ್ಣ ರಾತ್ರಿಯೆಲ್ಲ ಗೋಪಿಕಾರೊಡನೆ ಸರಸ ಸಲ್ಲಾಪಗಳ ನಾಡಿ ಬೆಳಗಿನಲ್ಲಿ ನಿದ್ರೆ ಮಾಡಿಕೊಂಡು ವಿರಾಟ ರಾಜನ ಅರಮನೆಯಲ್ಲಿ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ನಿದ್ದೆ ಕೆಟ್ಟಿದ್ದಂತಿದೆ. ಮಲಗಿಕೊಳ್ಳಲಿ ಮಲಗಿಕೊಳ್ಳಲಿ. ಸಾತ್ವಿಕಿ, ನಿನ್ನಲ್ಲಿ ಒಂದು ಮಾತಿದೆ ಸಾತ್ವಿಕಿ. ಏನು ಗುರುರಾಜ? ಓರ್ಗ್ರಹ ಕಾಳ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿದೆ. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು, ತಿಳಿಯಿತೋ? ಗುರುರಾಜ, ನಾವು ಶ್ರೀಕೃಷ್ಣನ ಅಧೀನರು. ಆತನು ಎಲ್ಲಿರುವರು, ನಾವು ಅಲ್ಲೇ ಇರುವೆವು. ಸರಿ, ಹಾಗೆಳಿದೆ ಸಾತ್ವಿಕಿ. ಈ ಸಾರಿ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈವಶವಾದಂತೆಯೇ ಸರಿ. ಭಾರತ ಭೂಚಕ್ರವರ್ತಿ ಜಲದಂಕಮಲ್ಲ ಕೌರವೇಶ್ವರನೆಂಬ ನಾಮಾಂಕಿತವನ್ನು ಪಡೆದ ನಾನು ಈ ದನ ಕಾಯೋ ಗೊಲ್ಲನ ಪಾದದಡಿಯಲಿ ಅಸಂಭವ ಅಸಂಭವ. ನನಗೆ ಯೋಗ್ಯವಾದ ಸ್ಥಳ ಸದಾ ನಿನ್ನ ಅಭಯಂ ನಿರಂತರ ಜಯತಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ಸಿಂಧು ದೀನಬಂಧು ನಿಗಮಾಗಮ ಸಿಂಧು ಅಗಣಿತ ಗುಣಗಣ ಹರಿಕುಲ ಮದನ. ಅಗಣಿತ ಗುಣಗಣ ಹರಿಕುಲ ಮದನ. ಜಗದ ವ್ಯಾಪಕ ಜಗದ ವ್ಯಾಪಕ ಜಗದ ಜೀವಾತ್ಮಕ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ನಂಬಿದ ಭಕ್ತರ ಅಭಯ ಪ್ರದಾತ. ನಂಬಿದ ಭಕ್ತರ ಅಭಯ ಪ್ರದಾತ. ಸಿಂಧು ಶಯನ ಅರವಿಂದ ನಯನ ಕೊರೆ. ಸಿಂಧು ಶಯನ ಅರವಿಂದ ನಯನ ಕೊರೆ. ಸದಾ ನಿನ್ನ ಅಭಯಂ ನಿರಂತರ ಕೊರೆ. ವಾಸುದೇವಂ ಸದಾ ನಿನ್ನ
ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿ ನಿನ್ನ ಪ್ರಾಣಸಕ ಅರ್ಥ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾತ್ವಿಕಿ? ಅದು ನನ್ನ ಬಾಯಲ್ಲಿ ಹೇಳುವುದು ಸಾಧ್ಯವಿಲ್ಲ. ನಿನ್ನ ಕಣ್ಣಾರ ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಆಲಸ ಪೌರತ್ವದಿಂದ ದುರ್ಯೋಧನನೆಂದು ಶ್ರೀಕೃಷ್ಣನ ಆಶಯವನ್ನು ಪಡೆದನು. ಇದಂತ ವಿಡಂಬನೆ ಪಾರ್ಥ. ಇದು ವಿಡಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟಿದೆ ಎಂದು ಕೇಳಿದ ಬಳಿಕ ನಾನು ಹೊರಟದ್ದು. ಆದರೆ ನನ್ನ ಸುದೈವದಿಂದ ನಾನೇ ಮೊದಲಿಗೆ ಬಂದಿರುವೆನು. ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ಲಭಿಸುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಿದರಲ್ಲವೇ ಹಲವು ರಾಜರ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದ ತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನಿನ್ನ ಇಷ್ಟವಿದ್ದ ಸ್ಥಳದಲ್ಲಿ ಕುಳಿತುಕೋ. ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ಆದರೆ ಕೃಷ್ಣನು ಈ ಸಾರಿ ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನೀನು ಮರೆಯಬೇಡ ದುರ್ಯೋಧನ. ಏನೂ ಮರೆಯಬೇಡ. ಹೇ ಜನಾರ್ದನ, ಹೇ ಜನಾರ್ದನ, ಚಕ್ರಪಾಣಿ ಜಾಗರೀಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲಿ ಸೇರಿದೆ. ಶ್ರೀದೇವಕೀ ಸುತಂ ಮಹಿಮಾ ಗುಣಂ ಘನ ಮಹಿಮೋ ಕೃಷ್ಣ ಶ್ರೀಹರಿನಾರಾಯಣಂ ಕ್ಷೀರಸಾಗರಶಯನಂ ರಮಾ ಕಾಂತಂ ಶ್ರೀವಾಸುದೇವಂ ಭಕ್ತಜನ ಪರಿಪಾಲನಂ ಜಾಗರೀಕಂ ನಮೋ ಕೇಶವ ಕೇಶವ ಅಂಧಕಾರ ಅಳಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಅರಿಸಿ ಸಿಂಧು ಸಯನ ನಿನ್ನ ಮಂದ ಆಸವ ಬೀರೋ ಮುರಹರಿ. ಸಿಂಧು ಸಯನ ನಿನ್ನ ಅಂದ ಆಸವ ಬೀರೋ ಮುರಹರಿ. ಅಂಧಕಾರ ಅಳಿಸಿ ನಿನ್ನ ಸುಂದರ ವದನ
ಅಂಧಕಾರ ಅರಿಸಿ ಹೊರೆ ಶೌರಿ ಅರಿ ಸರ್ವತ ಪುದ ತೋರಿ ಭಕ್ತರ ಮೊರೆಯಾಲಿಸಿ ಹೊರೆ ಶೌರಿ ಹರಿ ಸರ್ವತ ಪುದ ತೋರಿ ಭಕ್ತರ ಮೊರೆಯಾಲಿಸಿ ಮೌನವ ಅರಿಸಿ ಮಾನವ ಜೀವನ ಮೌನವ ಅಳಿಸಿ ಮಾನವ ಜೀವನ ಇದ ಬಯಸಿ ಹೊರೆಯೋ ಅರಿ ಇದ ಬಯಸಿ ಹೊರೆಯೋ ಅರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಅರಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಯಾರು? ಭಾವ ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಛೇ, ಈ ಚರಣದಡಿಯಲ್ಲೇಕೆ ಕುಳಿತೆ? ಆ ಪಾಕದಲ್ಲಿ ಪೀಠವಿರಲಿಲ್ವೇ? ವಾಸುದೇವ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ಕೋರಚಕ್ರೇಶ್ವರ. ಭಾವ ಕೌರವೇಶ್ವರ, ಯಾವಾಗ ಬಂದೆ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೇ ಭಾವ? ಚಕ್ರವರ್ತಿಯಾದ ನೀನು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ? ಭಾವ ರಮಣ, ನೀನು ಎಚ್ಚರಗೊಂಡಾಗ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರೆ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಕೃಷ್ಣ. ನಾನು ಬಂದು ಬಹಳ ಹೊತ್ತಾದರೂ ನನ್ನನ್ನು ಗಮನಿಸದೆ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನನ್ನು ಕಂಡಾಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿರುವೆ. ನೋಡಿದೆಯಾ ನಿನ್ನೀ ಕಪಟ ನಾಟಕ? ಬಾಬಾ, ಹಾಗೇನಿಲ್ಲ. ನೀನು ಬಂದದ್ದು ನನಗೆ ತಿಳಿಯಲೇ ಇಲ್ಲ. ಅದು ಆಗಿರಲಿ, ನೀವಿರುವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ ಬಾಬಾ? ಕೃಷ್ಣ, ಓರ್ಗರವೇ ಕಾಳ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬರಬೇಕಾಯಿತು. ಬಾಬಾ, ಯುದ್ಧವೇ ಯುದ್ಧ? ಹೌದು. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾಬಾ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕ ನಿರಾಸೆ. ಬಾಬಾ ಎಲ್ಲ ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭವಾರಿಗೋ
ಬೇಡವೋ ಈ ಹಠ ಸಮರಸ ಆಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವಾರಿಗೋ ಲಾಭವಾರಿಗೋ ಬಾವಾ ಸಹಸರಲ್ಲಿ ದ್ರೋಹ ಬೆಳೆಸಿ ಭರತ ಭೂಮಿ ಆಳ ಬಯಸಿ ಹೌದು ನಾನೇ ತಾನೇ ಆಳು. ಸಹಸರಲ್ಲಿ ದ್ರೋಹ ಬೆಳೆಸಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ರಕ್ತದಿಂದ ಬಂದು ಬಳಗರ ರಕ್ತದಿಂದ ಮರಣವೋ ಮಾಡಬೇಡ ಪ್ರಾಣನಾಗಿ ದುಡುಕಬೇಡ ಬಾವಾ ಮರಣವೋ ಮಾಡಬೇಡ ಪ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಣಯದ ಕಾಬವಾರಿಗೋ ಸಂತಾಪ ದುರಿತ ಬೇಡವ ಈ ಹಠ ಸಮರಸ ಆಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವಾರಿಗೋ ಲಾಭವಾರಿಗೋ ಭಾವ ಕೃಷ್ಣ, ಕೇವಲ ನೆಲದಾಸಿಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತು ಕೇಳು ಬಾವಾ. ಕೃಷ್ಣ, ಬಾವಾ, ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮವು ನನಗುಂಟು. ಆದಿರಲಿ, ಮೊದಲು ನಾವಿಲ್ಲಿಗೆ ಬಂದಿದ್ದರು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ನೋಡಿದೆಯಾ ಅರ್ಜುನ, ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುತ್ತಿರು. ಇಂತಹ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ವಾಸುದೇವ, ಪಾರ್ಥ, ನೀನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿನ್ನ ಕೃಪಾಭಾಗ್ಯವನ್ನು ಪಡೆದವನು ನಾನು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ಬಾಬಾ, ನೀನು ವೀರನು, ನ್ಯಾಯಶೀಲನು, ನಮ್ಮಿಬ್ಬರಿಗೂ ಸರಿ ಸಮಾನವಾದ ಬಂಧು. ಆದ್ದರಿಂದ ಮೊದಲು ನಾನು ನಿನ್ನ ಬಳಿಗೆ ಬಂದೆನು. ನನ್ನ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಕೃಷ್ಣ, ವೀರೋಚಿತವಾದ ಧರ್ಮ. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಆತನು ನಿನಗಿಂತಲೂ ಚಿಕ್ಕವನು ಇದ್ದರೂ ಇರಬಹುದು. ತನಗೆ ಬೇಕಾದ ಅಧಿಕಾರವನ್ನು ಪಡೆಯುವ ಅಧಿಕಾರ ಮೊದಲು ಆತನಿದೆ. ಹೀಗೆ ಕೇಳಿರಿ, ನಿಮ್ಮಿರುವರಿಗೂ ಸಹಾಯ ಮಾಡುವೆನು. ಬಲರಾಮ ಸಹಿತ ಅಪ್ರತಿಮ ಭಟರಿಂದ ಕೂಡಿದ ಯಾದವ ಅಕ್ಷೋಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು ಆದ ನಾನೋರ್ವನೇ ಒಂದು ಕಡೆ. ಇದರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ರಂಗದಲ್ಲಿ ಆಯುಧವನ್ನು ಹಿಡಿಯುತ್ತೆ ಹೇಳಿಯು ನನ್ನ ಪಕ್ಷದಲ್ಲಿಯೂ ಹಿಂದೆಯೂ ಇಲ್ಲ, ಈಗಲೂ ಇಲ್ಲ, ಮುಂದೆಯೂ ಬೇಡ. ಕೃಷ್ಣ, ಬಾಬಾ, ಬಲರಾಮ ಸಹಿತ ಅಕ್ಷೋಣಿ ಸೈನ್ಯವೇ ನನಗಿರಲಿ.
ನಾನಿನ್ನು ಬರಲೇ? ದುರ್ಯೋಧನ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ಹೌದೌದು. ಬೆಲೆ ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು ಬಾವಾ. ಕೃಷ್ಣ, ಯುದ್ಧ ರಂಗದಲ್ಲಿ ಆಯುಧವನ್ನು ಹಿಡಿಯುವುದಿಲ್ಲವೆಂದು ಶಪಥವನ್ನು ಗೈದಿರುವೆ. ಶಪಥ ಗೈದಿರುವೆ. ನಾನಿನ್ನು ಬರುವೆನು? ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಕಂಸನಿಂದೆಚ್ಚರಿಸುವ ನಿನ್ನ ಭಕ್ತರನ್ನು ಎಚ್ಚರಿಸುವ ಕಪಟ ನಾಟಕವು ನನಗೆ ತಿಳಿಯದೆಂದು ಭಾವಿಸಿರುವೆಯಾ? ಬಲಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ. ಬಲಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ರಾಜಧರ್ಮ ಕಳಂಕ ಸಹಿಸಲಾರ. ರಣದೋಳ್ ಆಯುಧವಂ ಧರಿಸದಿರೆ ಪಾಂಡವರದೆಂತು ಪಾಲಿಪೆಯೋ. ನೋಡುವೆನು ನಿನ ಪಂಥ ತಂತ್ರದಿ ಪುನಃ ಅವತಾರ ಪುರುಷ ಮುಕುಂದ. ಕೃಷ್ಣ ಬಾವಾ, ನೀನು ಬಲು ಕಪಟಿ, ಬಲು ಮಾಯಾವಿ. ಈ ಅರ್ಜುನನೆಂದರೆ ನಿನಗೆ ಪ್ರಾಣಶಕ. ಅದರಲ್ಲಿಯೂ ಈ ಅರ್ಜುನನು ಆದರೂ ನಿನ್ನ ಪ್ರಾಣಶಕ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಎಲ್ಲ ಎಲ್ಲ ಎಂದಿಗೂ ಸಾಧ್ಯವಿಲ್ಲ. ನಾನೆಂದು ಬರುವೆನು. ದುರ್ಯೋಧನ, ನಡೆ ನಡೆ ದುರ್ಯೋಧನ. ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯಲು ಸಾಧ್ಯವೇ? ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ಬಾಬಾ, ಯುದ್ಧ ರಂಗದಲ್ಲಿ ಆಯುಧ ಜ್ಞಾಪಕವಿರಲಿ. ಅದು ಮುಂದೆ ತಾನೇ ನಡೆಯುವುದು. ನಡೆ ಬಾಬಾ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನನಾದ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಉದಯವಾದ ನೆಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನೆಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಕಡೆಗೆ. ಅರಳಿದ ಕಾಂತಿಯ ಕರುಣದಿ ಕಡೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವನ್ನೇ ಯದುಪತಿ, ಅಭಯವನ್ನೇ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ. ಇಂದ್ರಮ ಪಾಲೆ ದೇವನೆನಿಸಿದ, ಇಂದ್ರಮ ಪಾಲೆ ದೇವನೆನಿಸಿದ. ಧನ್ಯತೆಯಾದೆವು ಪುಣ್ಯೋದಯದಿ, ಕೃಷ್ಣ ಧನ್ಯತೆಯಾದೆವು ಪುಣ್ಯೋದಯದಿ.
ಧನ್ಯತೆಯಾದೆವು ಪುಣ್ಯೋದಯದಿ ರಾಧಾ ರಮಣ ಕೈವಸನಾದ ರಾಧಾ ರಮಣ ಕೈವಸನಾದ ಅಭಯವನೇಡಿದ ಯದುಪತಿ ಅಭಯವನೇಡಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಯದುಪತಿ ಅರ್ಜುನ ಅರ್ಜುನ ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತೆಯಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಮಂದಮತಿಗಳಂತೆ ನನ್ನನ್ನು ಏಕೆ ಆಶ್ರಯಿಸಿದೆ ಭಾರತ? ನಾನು ಜೇವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ವಾಸುದೇವ. ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಭಾರತ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಕಥೆಯು ಪಥಭ್ರಷ್ಟರಿಗೂ ಮಾರ್ಗದರ್ಶಕನವಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಭಾರತ ವಿಜಯ ನಾನರಿಯನೇ ಈ ನಿನ್ನ ಶೌರ್ಯ. ಪಾರ್ಥ ಪರಮಾತ್ಮ ವಿಜಯ ನಾನರಿಯನೇ ಈ ನಿನ್ನ ಶೌರ್ಯ. ನಿನ್ನೊಳಗಿಹ ವಾತ್ಸಲ್ಯದ ನುಡಿಯೊಳಿ ಪರಿ ನುಡಿದ ನುಡಿಯ. ನಿನ್ನೊಳಗಿಹ ವಾತ್ಸಲ್ಯದ ನುಡಿಯೊಳಿ ಪರಿ ನುಡಿದ ನುಡಿಯ. ಅರಿಯನೇ ನಿನ್ನ ವೀರ ಸ್ವಭಾವವನ, ಅರಿಯನೇ ನಿನ್ನ ವೀರ ಸ್ವಭಾವವನ, ಸಾಧಿಸು ಸಾಮರ್ಥ್ಯದಿ ಸಮರವ. ಪಾರ್ಥ ಬಾಬಾ ಅರ್ಜುನ ಬಾಬಾ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುತ್ತಿರುವೆಯಲ್ಲ, ಅಂತಹ ದೈವತ್ವವು ನನ್ನನ್ನು ಏನಿದೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಪರಮಾತ್ಮ, ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪಾರ್ಥ ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪಾರ್ಥ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮಾಧವ ನಿನ್ನಯ ಜಯದಿ. ಕಾತರ ವೇದ ಕೋ ವಿಜಯ ವಿಜಯ, ಕಾತರ ವೇದ ಕೋ ವಿಜಯ. ಕರದುಳು ಕಾಂಡೀವ ಬಿಡಿದಿ ಅಯ್ಯೋ ದೃಢತೆ. ಬಾಬಾ ಕರದುಳು ಕಾಂಡೀವ ಬಿಡಿದಿ ಅಯ್ಯೋ ದೃಢತೆ. ಎದೆ ಕೊಡದಿರು ಜೋಕೆ ಕಡುತ್ತೀರ ನೀ ನೆನೆಸಿ. ಎದೆ ಕೊಡದಿರು ಜೋಕೆ ಕಡುತ್ತೀರ ನೀ ನೆನೆಸಿ.
ಕಾತರವೇದ ಗೋ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದೇವಾ ಮಾಧವ ನಿನ್ನಯ ದಯದಿ ನಿನ್ನಯ ಇದವ ಸದಾ ಬಯಸಿ ಬಾಬಾ ಪಾರ್ಥ ನಿನ್ನಯ ಇದವ ಸತತವು ನಾವು ಬಯಸಿ ಅನವರತವು ನೆಲ್ಲ ಬಿಡದೆಲೋ ಪೊರಗಿ ಬಾಬಾ ಅನವರತವು ನೆಲ್ಲ ಬಿಡದೆಲೋ ಪೊರಗಿ ಮನದನೋ ಮಾನವ ಪಾರ್ಥ ಅರ್ಜುನ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಸಾಧಿಸು ಕಾರ್ಯವ ಭಯವೇದಕ್ಕೆ ಎಲ್ಲೋ ಪಾರ್ಥ ಸಾಧಿಸು ಕಾರ್ಯವ ಭಯವೇದಕ್ಕೆ ಎಲ್ಲೋ ಸಾಧಿಸು ಕಾರ್ಯವ ಭಯವೇದಕ್ಕೆ ಎಲ್ಲೋ ಕಾತರ ವೇದಕೋ ವಿಜಯ ಜಯ ಕಾತರ ವೇದಕೋ ವಿಜಯ ಪಾರ್ಥ ಅರ್ಜುನ ವಿಜಯ ಪಾರ್ಥ
ನಿನ್ನಯ ಒಂಟೆಯ ಗುಣಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ನೀನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜರಿಗೆ ತಿಳಿಸು. ಪರಮಾತ್ಮ. ಪಾರ್ಥ, ದೇವಕಿ ವರನಂದನ ಭವಜನಯನ ಅನಿಪೆ ಮಾಧವ ದೇವಕಿ ವರನಂದನ. ಪರಮಾತ್ಮ. ಪಾರ್ಥ, ನಂದ ಗೋಕುಲ ಮಂದಾರ ಮಧುರ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮನಸೋತ ಹೌದು ಪಾರ್ಥ. ಪರಮಾತ್ಮ. ಮುರಳಿಯ ಗಾನಕ್ಕೆ ಮನಸೋತ ಜನರ ಒಂದು ವೆನಿಸಿದ ಪರಮಾತ್ಮನು ನೀನೇ ಕೃಷ್ಣ. ಒಂದು ವೆನಿಸಿದ ಪರಮಾತ್ಮನು ನೀನೇ. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಗಾಯಿತು. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಗಾಯಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ಪಾರ್ಥ, ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನನಿಪೆ ಮಾಧವ ದೇವಕಿ ವರನಂದನ ಭವಜನಯನ. ನನಿಪೆ ಮಾಧವ ದೇವಕಿ ವರನಂದನ ದೇವಕಿ ವರನಂದನ ದೇವಕಿ ವರನಂದನ.